ಯಾರನ್ನೂ ನೋಯಿಸೋದಿಲ್ಲ. ತಾನೇ ಒಬ್ಬನೇ ಕುಳಿತು ಜೋರಾಗಿ ಅತ್ತುಬಿಟ್ಟಾನು. ನೋವನ್ನು ನುಂಗಿ ಸುಮ್ಮನೆ ನಕ್ಕಾನು. ಏನಾಯ್ತೋ ಎಂದ್ರೆ ಮತ್ತೆ ಅದೇ ತುಂಟ ತುಂಟ ನಗೆ. ಅದು ಜೋಗಿ. ಪತ್ರಕರ್ತ ಗೋಪಾಲಕೃಷ್ಣ ಕುಂಟಿನಿ ಜೋಗಿ ಬಗ್ಗೆ ಬರೆದ ಮಾತಿದು. ಅಕ್ಷರಗಳನ್ನು ಪ್ರೀತಿಸುವ ಪ್ರತಿಯೊಬ್ಬನಿಗೂ ಜೋಗಿ ಚಿರಪರಿಚಿತ ಹೆಸರು. ಯಾಕಂದ್ರೆ ಇದುವರೆಗೆ ಅವರು ಬರೆದಿದ್ದು 9 ಕಾದಂಬರಿ, 8 ಕಥಾಸಂಕಲನ, 11 ಅಂಕಣ ಸಾಹಿತ್ಯ ಮತ್ತು 3 ಇತರ ಕೃತಿಗಳು. ಒಟ್ಟು 33 ಕೃತಿಗಳು, ಜತೆಗೆ ಅಸಂಖ್ಯಾತ ಲೇಖನಗಳು, ವಿಮರ್ಶೆಗಳು. ವೃತ್ತಿಯಲ್ಲಿ ಪತ್ರಕರ್ತನಾಗಿರುವ ಜೋಗಿ ಬೆಳ್ಳಿತೆರೆ, ಗುಪ್ತಗಾಮಿನಿ, ಪ್ರೀತಿ ಇಲ್ಲದ ಮೇಲೆ, ಬಂದೇ ಬರತಾವ ಕಾಲ, ಶುಭಮಂಗಳ, ಚಿಟ್ಟೆ ಹೆಜ್ಜೆ ಮೊದಲಾದ ಧಾರಾವಾಹಿಗಳಿಗೆ ಸಂಭಾಷಣೆ ಬರೆದಿದ್ದಾರೆ. ಡಾಕ್ಟರ್ ಯು ಆರ್ ಅನಂತಮೂರ್ತಿಯವರ ಮೌನಿ ಕಥೆಯನ್ನು ತೆರೆಗೆ ಅಳವಡಿಸುವಾಗ ಚಿತ್ರಕಥೆ ಮತ್ತು ಸಂಭಾಷಣೆ ಬರೆದಿದ್ದು ಜೋಗಿ. ರಾಜ್ಯ ಸರ್ಕಾರದ ಅತ್ಯುತ್ತಮ ಕಥೆ ಪ್ರಶಸ್ತಿಯ ಗೌರವ ಸಿಕ್ಕಿದ ಕಾಡಬೆಳದಿಂಗಳು ಸಿನಿಮಾದ ಕಥೆ ಜೋಗಿಯವರತ್ತೆ. ಜಾನಕಿ, ಗಿರೀಶ್ ರಾವ್ ಹತ್ವಾರ್, ಹೆಚ್ ಗಿರೀಶ್, ಸತ್ಯವ್ರತ ಹೊಸಬೆಟ್ಟು ಈ ಎಲ್ಲ ಹೆಸರುಗಳಲ್ಲಿ ಬರೆದು ಓದುಗನನ್ನು ಮೋಡಿ ಮಾಡಿದ್ದು ಜೋಗಿ. ಇಂತಿಪ್ಪ ಜೋಗಿ ಹುಟ್ಟಿದ್ದು ಮೈಸೂರಿನ ಆಸ್ಪತ್ರೆಯಲ್ಲಿ. ಅಪ್ಪ ಶ್ರೀಧರ್ ರಾವ್, ಅಮ್ಮ ಶಾರದೆ. ಜೋಗಿ ಓದು ಆರಂಭವಾದದ್ದು ಬೆಳ್ತಂಗಡಿಯ ಗುರುವಾಯನಕೆರೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ. ಗುರುವಾಯನಕೆರೆಯ ಕೆರೆಯ ಗುಂಟ ಜೋಗಿಯ ಬಾಲ್ಯದ ಹೆಜ್ಜೆಗುರುತುಗಳಿದೆ. 6ನೇ ತರಗತಿಯವರೆಗಿನ ಓದು, ಬಾಲ್ಯದ ಆಟ, ತುಂಟಾಟ ಎಲ್ಲವೂ ಆ ಕೆರೆಯ ಮಗ್ಗುಲಲ್ಲೇ. ಆ ಕಾರಣಕ್ಕೆ ಗುರುವಾಯನಕೆರೆ ಇವತ್ತಿಗೂ ಜೋಗಿಗೆ ಪದೇ ಪದೇ ಕಾಡುವ ಜಾಗ. ಅವರು ಬರೆದ ಗುರುವಾಯನಕೆರೆ ಕೃತಿ ಆ ಊರಿನ ಆತ್ಮಚರಿತ್ರೆ. ಆನಂತರ ಜೋಗಿ ಕುಟುಂಬ ಬದುಕು ಅರಸುತ್ತಾ ಬಂದು ನೆಲೆ ನಿಂತಿದ್ದು ನೇತ್ರಾವತಿ ಮತ್ತು ಕುಮಾರಧಾರೆ ನದಿಗಳು ಮಿಲನಗೊಂಡು ಧಾವಂತದಿಂದ ಸಾಗುವ ಉಪ್ಪಿನಂಗಡಿಯಲ್ಲಿ. ಅಲ್ಲಿ ಓದು ಮುಂದುವರಿಸಿದ ಜೋಗಿ ಪಿಯುಸಿಗೆ ಬರುವ ಹೊತ್ತಿಗೆ ಬರೆಯೋದಕ್ಕೆ ಆರಂಭಿಸಿದ್ರು. ಅವನು ಬರಹಗಾರನಾಗಿದ್ದುದು ಕೂಡ ತೀರ ಆಕಸ್ಮಿಕ ಏನಲ್ಲ. ಬಹುಶಃ ಹೈಸ್ಕೂಲಲ್ಲಿದ್ದಾಗೆಲ್ಲ ಅವನು ಬರೀತಿರಲಿಲ್ಲ, ಭಾಷಣನೂ ಮಾಡ್ತಿರಲಿಲ್ಲ. ನಾವೆಲ್ಲ ಭಾಷಣ ಮಾಡ್ತಿರೋತ್ತಿಗೆ ಅವನು ಬರೀ ಪ್ರೇಕ್ಷಕನಾಗಿ ಕೂತ್ಕೊಳ್ತಾ ಇದ್ದ. ಪಿ ಯು ಸಿಗೆ ಬಂದ ಮೇಲೆ ಅವನು ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದ. ಅದೇನು ಪ್ರಕಟಣೆಯ ಸ್ಥಿತಿಯಲ್ಲಿ ಇರಲಿಲ್ಲ. ಆದರೆ ಯಾವಾಗ ಅವನು ಮೊದಲ ಕಥೆಯನ್ನು ಬರೆದು ಬಹುಶಃ ನನಗನ್ನಿಸ್ತು ಪ್ರಕಾರ ಮಯೂರಕ್ಕೆ ಒಂದು ಕತೆ ಕೊಟ್ಟಿದ್ದ, ಅದಕ್ಕೆ ಆಗ ತಿಂಗಳ ಬಹುಮಾನ ಬಂದಿತ್ತು. ಮುಂದೆ ಅವನು ಬರೆಯೋದನ್ನು ನಿಲ್ಲಿಸಲಿಲ್ಲ. 1988 ಜೋಗಿ ಉಪ್ಪಿನಂಗಡಿಯಿಂದ ಬೆಂಗಳೂರು ಬಸ್ ಹತ್ತಿದ್ರು. ಹಾಗೆ ರಾಜ್ಯ ರಾಜಧಾನಿಗೆ ಕಾಲಿಟ್ಟ ಜೋಗಿ ಮೊದಲು SS ಖುರಾನ ಕಂಪನಿಯಲ್ಲಿ ಗುಮಾಸ್ತನ ಕೆಲಸಗಿಟ್ಟಿಸಿಕೊಂಡ್ರು. ಆಮೇಲೆ ಹಲವಾರು ಕಂಪನಿಗಳಿಗೆ ಬಿಡಾರ ಬದಲಿಸಿದ್ರು. ಮುಂದೆ ಅವನಿಗೆ ಸತ್ಯನಾರಾಯಣ, ಕೆ ಸತ್ಯನಾರಾಯಣ ಅವರ ಪರಿಚಯ ಆಗುತ್ತೆ. ಅವರು ಬಹುಶಃ ನನ್ನ ನೆನಪಿನ ಪ್ರಕಾರ ವಯನಕೆ ಅವರ ಹತ್ರ ಕರ್ಕೊಂಡು ಹೋಗ್ತಾರೆ. ಮುಂದೆ ವಯನಕೆ ಜೋಗಿನ ಅದ್ಭುತವಾಗಿ ಬೆಳೆಸಿದ್ರು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಯಾಕಂದ್ರೆ ವಯನಕೆ ಜೊತೆ ಕೂಡ ನನಗೆ ಬಹಳ ಆತ್ಮೀಯವಾದ ಸಂಬಂಧಗಳಿದ್ದವು. ಹೌದು, ಜೋಗಿಯವರನ್ನ ಬರಹಲೋಕಕ್ಕೆ ಕರೆತಂದವರು ವೈಎನ್ಕೆ. ಕನ್ನಡಪ್ರಭ ಪತ್ರಿಕೆಯಲ್ಲಿ ವೈಎನ್ಕೆ ಜೋಗಿಯವರಿಗೆ ಬಾಲಿವುಡ್ ಗಾಸಿಪ್ ಅನ್ನುವ ಅಂಕಣ ಬರೆಯುವುದಕ್ಕೆ ಅವಕಾಶ ಮಾಡಿಕೊಟ್ರು. ಮುಂದೆ ಹಾಯ್ ಬೆಂಗಳೂರು ಪತ್ರಿಕೆಗೆ ರವಿಕಾಣದ್ದು ಅಂಕಣ ಬರೆದ್ರು. ಈ ವೇಳೆ ಜೋಗಿ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಿದ್ರು. ಮುಂದೆ ಪತ್ರಿಕೋದ್ಯಮದ ಸೆಳೆತಕ್ಕೆ ಸಿಕ್ಕ ಅವರು ಹಾಯ್ ಬೆಂಗಳೂರು ಪತ್ರಿಕೆಯ ಸಹಾಯಕ ಸಂಪಾದಕರಾಗಿ ರವಿ ಬೆಳಗೆರೆ ಬಳಗ ಸೇರಿಕೊಂಡ್ರು. ಮುಂದೆ ಅಚ್ಚರಿ ಪತ್ರಿಕೆಗೆ ಸಂಪಾದಕರಾದ್ರು. ಆಮೇಲೆ ಕನ್ನಡಪ್ರಭ ಸೇರಿದ್ರು. ಸುವರ್ಣ ಸುದ್ದಿವಾಹಿನಿಯ ಎಂಟರ್ಟೈನ್ಮೆಂಟ್ ವಿಭಾಗದ ಮುಖ್ಯಸ್ಥರಾಗಿ ಕೆಲಸ ನಿರ್ವಹಿಸಿದ್ರು. ಸದ್ಯ ಉದಯವಾಣಿ ಪತ್ರಿಕೆಯ ಪುರವಣಿ ಸಂಪಾದಕರು. ಹೀಗೆ ಅಕ್ಷರ ಬದುಕು ಕಟ್ಟಿಕೊಂಡ ಜೋಗಿಯವರ ಬದುಕಿನೊಳಗೆ ಜ್ಯೋತಿ ನಡೆದು ಬಂದಿದ್ದು ಕೂಡ ಅಕ್ಷರದಿಂದಲೇ. ಯಾಕಂದ್ರೆ
ಅರುಣ್ ಜೋಶಿಯವರು ಸ್ಟ್ರೇಂಜ್ ಕೇಸ್ ಆಫ್ ಬಿಲ್ಲಿ ವಿಶ್ವಾಸ್ ಅಂತ ಒಂದು ಕಾದಂಬರಿ ಇತ್ತು. ಈ ಕಾದಂಬರಿಯನ್ನು ಅವಳು ಓದಿದ್ಲು ಜ್ಯೋತಿ. ಅವಳಿಗೆ ಭಾಳ ಕಷ್ಟ ಆಯ್ತು ಅದು ಓದೋದಕ್ಕೆ, ಅರ್ಥ ಆಗ್ತಿರಲಿಲ್ಲ. ಆಗ ಇವನಿಗೆ ಪರಿಚಯ ಆಯಿತು. ಇವನು ಅವಳಿಗೆ ಅದನ್ನು ಒಂದೇ ದಿನದಲ್ಲಿ, ಬಹುಶಃ ನನಗನ್ನಿಸ್ದಾಗ 3 ದಿನದಲ್ಲಿ ಅದನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಿಕೊಟ್ಟ. ಈ ಟ್ರಾನ್ಸ್ಲೇಷನ್ನೇ ಮುಂದೆ ಜ್ಯೋತಿ ಮತ್ತು ಗಿರೀಶ್ ಅವರ ನಡುವೆ ಪ್ರೇಮಕ್ಕೆ ಕಾರಣ ಆಯಿತು. ಮುಂದೆ ಅವರಿಗೆ ಅವರು ಪ್ರೇಮಿಸಿದರು, ಮದುವೆ ಆದರು. ಗಿರೀಶ್ ರಾವ್ ಇದ್ದವನು ಜ್ಯೋತಿ ಗಿರೀಶ್ ಅಂದರೆ ಜೋಗಿ ಆಗದೊಂದು. ಆಮೇಲೆ 23 ವರ್ಷದಿಂದ ಜೊತೆಗಿದ್ದೀವಿ. ಅವ್ರು ಏನು ಇಲ್ಲದೇ ಬ್ಯಾಂಗ್ಳೂರಿಗೆ ಬಂದವರು. 25 ವರ್ಷ ಆಯಿತು. ಅವ್ರು ಇಷ್ಟೆಲ್ಲ ಸಾಧಿಸಿದ್ದಾರೆ ಈ ಅಲ್ಪಾವಧಿಯಲ್ಲಿ ಅಂತ ನೆನೆಸ್ಕೊಂಡ್ರೆ ತುಂಬ ಆಶ್ಚರ್ಯ ಆಗ್ತಾ ಇದೆ. ಎಷ್ಟು ಗೆಳೆಯರನ್ನು ಸಂಪಾದಿಸಿದ್ದಾರೆ, ಎಷ್ಟು ಪುಸ್ತಕ ಬರೆದಿದ್ದಾರೆ, ಹಾಗೆ ಓದ್ತಾರೆ, ಹಾಗೆ ಸುತ್ತಾಟ, ಫ್ರೆಂಡ್ಸು ಎಲ್ಲ ಇಷ್ಟನೇ ಅವ್ರಿಗೆ. ಪ್ರತಿಯೊಂದರಲ್ಲೂ ಅವರಿಗೆ ಆಸಕ್ತಿ ಇದೆ. ಜೋಗಿಯ ದಾಂಪತ್ಯ ಬದುಕಿಗೆ 23 ವರ್ಷ. ಅವರಿಬ್ಬರ ನಾಳಿನ ಕನಸುಗಳಿಗೆ ಕಣ್ಣಾಗುವವಳು ಖುಷಿ. ಬೆಂಗಳೂರಿನ ಜೋಗಿ ಮನೆಯಲ್ಲಿ ಅವರದ್ದು ನೆಮ್ಮದಿಯ ಸಂಸಾರ. ಜೋಗಿ ಬೆಂಗಳೂರು ದಾರಿ ಹಿಡಿಯುವಾಗ ಗೆಳೆಯ ಕುಂಟಿನಿಗೆ ಹೀಗೊಂದು ಪತ್ರ ಬರೆದಿಟ್ಟು ಬಂದಿದ್ರು. ಹೊಸ ಬದುಕಿನ ಹಾದಿ ಹಿಡಿಯೋದು ನನಗೆ ಅಗತ್ಯ. ನಿನ್ನ ಬಿಟ್ಟು ಹೋಗುವ ಸಂಕಟ ನನ್ನ ಕೊರೆಯುತ್ತಿದೆ. ಏನು ಮಾಡೋಣ, ರಕ್ತದೊಂದಿಗೆ ಲಾಳ ಬಡಿಯುತ್ತೇನೆ. ಗೆದ್ದರೆ ನಿನಗೆ ಸಿಗುತ್ತೇನೆ, ಸೋತರೆ ಜಗತ್ತಿಗೆ ವಿದಾಯ. ಬಟ್ ಜೋಗಿ ಗೆದ್ದಿದ್ದಾರೆ. ಕುಂಟಿನಿಗೆ ಮಾತ್ರ ಅಲ್ಲ, ಕನ್ನಡಿಗರಿಗೆಲ್ಲ ಸಿಕ್ಕಿದ್ದಾರೆ. ಥ್ಯಾಂಕ್ಸ್ ಟು ಬೆಂಗಳೂರು. ಜೋಗಿ ಬರೆದಿರುವ ಹೊಸ ಕಾದಂಬರಿ ಬಿಡುಗಡೆಯಾಗುವುದಕ್ಕೂ ಮೊದಲು ಕರ್ಮಭೂಮಿಯಲ್ಲಿ ನಡೆಯುತ್ತಿರುವ ನಮ್ಮೂರ ಹಬ್ಬದ ಸಡಗರದಲ್ಲಿ ಕಿರೀಟ ಪ್ರಶಸ್ತಿ ಗೌರವ. ಜೋಗಿಯ ಜೋಳಿಗೆಯಿಂದ ಮತ್ತಷ್ಟು ಮಗದಷ್ಟು ನಿರೀಕ್ಷೆಯೊಂದಿಗೆ ಶುಭಾಶಯಗಳು, ಶುಭ ಹಾರೈಕೆಗಳು.